ಮಿಷನ್ ಅಭಿಯಾನ ಕುರಿತು ಮುದ್ರಿತ ಜಾಹೀರಾತಿನ ಸಮವಸ್ತ್ರವನ್ನು ಹಿಂಪಡೆಯುವಂತೆ ಆಗ್ರಹಿಸಿ ಮುದ್ದೇಬಿಹಾಳ್ ಅಂಗನವಾಡಿ ಕಾರ್ಯಕರ್ತೆಯರು ತಹಶೀಲ್ದಾರರಿಗೆ ಮನವಿ ಸಲ್ಲಿಸಿದರು. ವಿಜಯಪುರ ಜಿಲ್ಲೆ ಮುದ್ದೇಬಿಹಾಳ್ ತಾಲೂಕು ಪೋಷಣ ಅಭಿಯಾನ ಕುರಿತು ಮುದ್ರಿತ ಜಾಹೀರಾತಿನ ಸಮವಸ್ತ್ರವನ್ನು ಹಿಂಪಡೆಯಲು ಕುರಿತು ಕೇಂದ್ರ ಸರ್ಕಾರದ ಪುರಸ್ಕೃತ ಕಾರ್ಯಕ್ರಮ ಪೋಷಣ್ ಅಭಿಯಾನ ಯೋಜನೆ ಕಾರ್ಯಕ್ರಮ ರಾಜ್ಯದಲ್ಲಿ ಹಲವು ವರ್ಷಗಳಿಂದ ಜಾರಿಯಲ್ಲಿದೆ. ಈ ಅಭಿಯಾನ ಕಾರ್ಯಕ್ರಮದ ಕುರಿತು ಸೀರೆಯ ಮೇಲೆ ಮುದ್ರಿಸಿದ ಕರ್ನಾಟಕ ಸರ್ಕಾರ ಆ ಸೀರೆಗಳನ್ನು ಕಾರ್ಯಕ್ರಮ ದಿನಗಳಲ್ಲಿ ಧರಿಸಬೇಕೆಂದು ಅಂಗನವಾಡಿ ನೌಕರರನ್ನ ಒತ್ತಾಯಿಸುತ್ತಿರುವುದನ್ನು ಎಐಯುಟಿಯುಸಿಗೆ ಸಂಯೋಜಿತವಾದ ಕರ್ನಾಟಕ ರಾಜ್ಯ ಸಂಯುಕ್ತ ಅಂಗನವಾಡಿ ನೌಕರ ಸಂಘದ ಕರ್ನಾಟಕ ರಾಜ್ಯ ಸಮಿತಿಯು ಪ್ರತಿಭಟಿಸುತ್ತದೆ. ಸರ್ಕಾರದ ಕೆಲವು ಇಲಾಖೆಗಳಲ್ಲಿನ ನೌಕರರಂತೆ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಯ ಅಂಗನವಾಡಿ ನೌಕರರು ಈಗಾಗಲೇ ಹಲವು ವರ್ಷಗಳಿಂದ ಇಲಾಖೆಯಿಂದ ಅಧಿಕೃತವಾಗಿ ಅಂಗೀಕೃತವಾದ ಸಮವಸ್ತ್ರ ಧರಿಸಿ ಸೇವಾ ನಿರತರಾಗಿದ್ದಾರೆ. ಆ ಸಮವಸ್ತ್ರಗಳ ಮೂಲಕ ರಾಜ್ಯದ ಜನಸಾಮಾನ್ಯರು ಈ ನೌಕರರನ್ನು ಗುರುತಿಸುತ್ತಿದ್ದಾರೆ ಎನ್ನುವುದು ಇಲಾಖೆಗೆ ತಿಳಿದಿದೆ. ಸರಿಸುಮಾರು ಅರ್ಧ ಶತಮಾನದಿಂದ ಗೌರವಧನದಲ್ಲಿ ಸೇವೆ ಸಲ್ಲಿಸುತ್ತಿರುವ ನೌಕರರ ಇಲಾಖೆಯ ಹತ್ತು ಹಲವು ಯೋಜನೆಗಳು ಕಾರ್ಯಕ್ರಮಗಳನ್ನು ಜಾರಿ ಮಾಡುತ್ತಿದ್ದಾರೆ. ಆರೋಗ್ಯ, ಕಂದಾಯ, ಚುನಾವಣಾ ಆಯೋಗ ಮತ್ತಿತರ ಇಲಾಖೆಯ ಹಲವು ಕಾರ್ಯಕ್ರಮ ಅನುಷ್ಠಾನ ಮಾಡಲು ಇವರನ್ನು ನಿಯೋಜಿಸಲಾಗುತ್ತಿದೆ ಎನ್ನುವ ವಿಷಯ ಇಲಾಖೆಗೆ ಮಾಹಿತಿ ಇದೆ. ಮನವಿ ಸಲ್ಲಿಸುವ ಸಂದರ್ಭದಲ್ಲಿ ಎಸ್ಆರ್ ಹಿರೇಮಠ್, ಎಸ್ಆರ್ ಮೇಟಿ ಸೇರಿದಂತೆ ಹಲವರು ತಹಶೀಲ್ದಾರರಿಗೆ ಮನವಿ ಸಲ್ಲಿಸಿದ್ರು. ನಮಗೆ ಅಂಗನವಾಡಿ ಕಾರ್ಯಕರ್ತೆಯರಂತೇಳಿ ಈಗಾಗಲೇ ವರ್ಷಕ್ಕೊಂದೊತ್ತಿ ಡ್ರೆಸ್ ಕೊಡ್ತಾ ಇದ್ದಾರೆ ನಮಗೆ. ಅದೇ ತಾನೇ ವರ್ಷಕ್ಕೆ ಒಂದೇ ಕಲರ್ ಅಂತಲೇ ಕೊಡೋದಿಲ್ಲ, ವರ್ಷಕ್ಕೊಂದೊಂದು ಕಲರ್ ಚೇಂಜ್ ಮಾಡಿಕೊಡ್ತಾರೆ. ಈಗ ಆಶಯದವ್ರಿಗೆ ಏನು ನಮ್ದವ್ರಿಗೆ ಹೆಂಗೆ ಒಂದೇ ಥರನಾಗಿ ಡ್ರೆಸ್ ಅದಾವು, ನಮಗೂ ಅದೇ ಥರ ಫಿಕ್ಸ್ ಡ್ರೆಸ್ ಅಂತ ಕೊಡಬೇಕು ನಮ್ಗೆ. ನಾವು ಇದೇ ತನ್ನಾಗಿ ಎಲ್ಲ ತನ್ನ ಎಲ್ಲ ಯೋಜನೆಗಳನ್ನು ಸಿದ್ಧಿ ಉಟ್ಕೊತ ಹೋದ್ರೆ ನಾವು ಜಾಹೀರಾತಿನಂತೆ ನಾವು ಓಡ್ ನೋಡಿ ಅಡ್ಡಾಡ್ಬೇಕಾಗ್ತೈತಿ, ನಮ್ಗೆ ಬೆಲೆ ಸಿಗಲ್ಲ. ನಾವು ಹೋದ್ರೆ ಜನರೆಲ್ಲ ನಮ್ಮ ಕಣ್ಣು ಏ ಆಸೆ ಅದು ಹಂಗೆ ನೋಡ್ಯಾರ ಹೊಂಟ್ರ ನೋಡು, ಪೋಷಣ ಅಭಿಯಾನ ಕಾರ್ಯಕ್ರಮದ ಪ್ರಚಾರ ಮಾಡ್ತಾರೆ ನೋಡು ಅನ್ನುವಂಥ ನಮ್ಗೆ ಕೆಟ್ಟ ಹೆಸರು ಕೊಡ್ತೈತ್ರಿ. ಎಲ್ಲ ಏನು ನಮ್ಮ ಆಸೆದವ್ರಿಗೆ ಹೆಂಗೆ ಬೆಲೆ ಐತಿ, ನಮಗೂ ಹಂಗೆ. ನಾವು ಅವ್ರಕ್ಕಿಂತ ಮೊದಲ ನೌಕರಿ ಮಾಡಕತ್ತೀವಿ ಗೌರವಧನವಾಗಿ, ಅವ್ರಿಗೆ ಅವ್ರಿಗೆ ಕೊಡುವಂಥ ಗೌರವವನ್ನು ನಮಗೂ ಕೊಡಬೇಕು ಅಂತ ನಾವು ಸರ್ಕಾರಕ್ಕೆ ಮನವಿಯನ್ನು ಮಾಡ್ಕೊತಾ ಇದ್ದೀವಿ. ದಿನ ಒಂದೊಂದು ಸೀರೆಗಳನ್ನು ಮುದ್ರೆ ಮಾಡಿ ಕೊಡ್ತಾ ಹೋದ್ರೆ ನಾವು ದಿನ ಹಿಂದಿಂದ ಈ ಥರ ಉಟ್ಕೊಂಡು ಅಡ್ಡಾಡಿದ್ರೆ ನಮ್ಗೆ ಬೆಲೆ ಇರೋಂಗಿಲ್ಲ. ನಾವು ಗೌರವಧನಕ್ಕಾಗೆ ದುಡಿತೀವಿ, ನಿಜ ಆಯ್ತು ಅಂತಲ್ಲ, ನಮಗೆ ಅದು ಒಂದು ಗೌರವ ಬೇಕಲ್ಲ. ಅದಕ್ಕೋಸ್ಕರ ಇವಾಗ ಪೋಷಣ ಅಭಿಯಾನ ಅಂತ ಮುದ್ರೆ ಮಾಡಿ ಕೊಟ್ಟಾರ್ರಿ. ಇವಾಗ ಈ ಆರು ವರ್ಷದಿಂದ ದಿನ ವರ್ಷಕ್ಕೊಂದೊಂದು ವರ್ಷಕ್ಕೊಂದೊಂದು ಚೇಂಜ್ ಮಾಡ್ತಾನೆ ಕೊಡ್ತಾನೆ ಇರ್ತಾರೆ ಅವರು. ಇವಾಗ ಪೋಷಣ ಅಭಿಯಾನ ಅಂತ ಕೊಟ್ರ ಮುಂದೆ ವರ್ಷ ಭಾಗ್ಯಲಕ್ಷ್ಮಿ ಕೊಡ್ತಾರೆ, ಮತ್ತೆ ಮುಂದೆ ವರ್ಷ ಮಾತೃವಂದನ ಅಂತ ಕೊಡ್ತಾರೆ, ಮಾತೃಶ್ರೀ ಅಂತಲೂ ಕೊಡ್ತಾರೆ. ಮತ್ತೆ ಇವ್ರು ನಮ್ಮ ಇಲಾಖೆಯವರೇ ದಿನ ಒಂದೊಂದು ಹಿಂಗೆ ಮುದ್ರೆ ಮಾಡ್ತಾ ಕೊಡ್ತಾ ಹೋದ್ರೆ ವಿವಿಧ ಇಲಾಖೆ ಕೆಲಸನೂ ನಾವು ಮಾಡ್ತೇವೆ. ಯಾಕಂದ್ರೆ ನಾವು ಗೌರವಧನಕ್ಕಾಗಿ ದುಡಿದೀವಿ ಅಂದ್ರೆ ಯಾವ ಇಲಾಖೆಯವ್ರು ಏನು ಕೆಲಸ ಹೇಳಿದ್ರು ನಾವು ಮಾಡ್ತೀವಿ. ಇನ್ನು ಆ ಇಲಾಖೆಯವರು ಮುದ್ರೆ ಮಾಡಿ ಕೊಡ್ತಕ್ಕಂಥ ಸೀರೆಗಳನ್ನು ನಾವು ಉಟ್ಕೊಳ್ತಾ ಹೋದ್ರೆ ನಮಗೆ ಗೌರವ ಇರೋಂಗಿಲ್ಲ. ಆದ ಕಾರಣ ನಾವೇನಂತೀವಿ, ಈಗ ಏನ್ ಎಂಗಳಿಗೆ, ನರ್ಸ್ಗಳಿಗೆ, ಡಾಕ್ಟರ್ಸ್ಗಳಿಗೆ, ವಕೀಲರಿಗೆ, ಆಸೆಗಳಿಗೆ ಯಾವ ತರ ಡ್ರೆಸ್ ಇದೆ ಅದೇ ತರ ನಮಗೂ ಒಂದೇ ರೀತಿಯಾದ ಡ್ರೆಸ್ ಬೇಕು. ವರ್ಷಕ್ಕೊಂದು ವರ್ಷಕ್ಕೊಂದು ಚೇಂಜ್ ಆಗ್ತಾ ಇರಬಾರ್ದು ಅನ್ನೋ ಉದ್ದೇಶದಿಂದ ನಾವು ತಹಶೀಲ್ದಾರ್ ಮೂಲಕ ಸರ್ಕಾರಕ್ಕೆ ಮನವಿ ಪತ್ರ ಸಲ್ಲಿಸಿದ್ದೇವೆ. ವೀಕ್ಷಕರೇ, ನಮ್ಮ ಸತ್ಯಂ ವಾಹಿನಿಯ ಪ್ರತಿದಿನದ ಅಪ್ಡೇಟ್ ಮಾಹಿತಿಯನ್ನು ತಿಳಿದುಕೊಳ್ಳಲು ಸತ್ಯಂ ಟಿವಿ ಕನ್ನಡ ಯೂಟ್ಯೂಬ್ಗೆ ಸಬ್ಸ್ಕ್ರೈಬ್ ಹಾಕಿ ಹಾಗೂ ಬೆಲ್ ಐಕಾನ್ ಅನ್ನು ಕ್ಲಿಕ್ ಮಾಡಿ.